ಈ ದಿನ ಎಲ್ಲರಿಗೂ ವಿಶೇಷವಾದ ದಿನ ಎಲ್ಲರಿಗೂ ಒಂದು ವಿಶೇಷವಾದ ದಿನ ಸರ್ವರಿಗೂ ಗಾಂಧಿ ಜಯಂತಿ ಹಬ್ಬದ ಶುಭಾಶಯಗಳು ಆ ಶುಭಾಶಯಗಳ ಜೊತೆಗೆ ಈ ದಿನ ನಮ್ಮ ಚಿಕ್ಕಬಳ್ಳಾಪುರ ಜಾತ್ಯತೀತ ಜನತಾ ದಳದ ಒಂದು ಕಚೇರಿಯಲ್ಲಿ ಜಿಲ್ಲಾ ಹಾಗೂ ತಾಲೂಕು ಕಚೇರಿಯಲ್ಲಿ ಎಲ್ಲ ಪ್ರತಿನಿಧಿಗಳು ಎಲ್ಲ ಒಂದು ಪದಾಧಿಕಾರಿಗಳು ಮತ್ತು ಮುಖಂಡರು ಸೇರಿ ಸರಳವಾಗಿ ಅಂದ್ರೆ ಕೋವಿಡ್ 19 ನ ಸರ್ಕಾರದ ಆದೇಶಗಳನ್ನು ಪಾಲನೆ ಮಾಡಿ ಸರಳವಾಗಿ ಪೂಜೆ ಮಾಡುವ ಮುಖಾಂತರ ಈ ದಿನ ಗಾಂಧಿ ಜಯಂತಿಯನ್ನು ಹಮ್ಮಿಕೊಂಡಿದ್ದೀವಿ ಅದರ ಜೊತೆಗೆ ಸಿಹಿ ಹಂಚುವ ಮುಖಾಂತರ ಮತ್ತೆ ಒಂದು ಬಡ ವಿದ್ಯಾರ್ಥಿಗಳಿಗೆ ನಮ್ಮ ಕೈಲಾದಷ್ಟು ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಬೇಕು ಅಂತ ಒಂದು ಕಾರ್ಯಕ್ರಮನ ಬಚ್ಚೇಗೌಡರ ನೇತೃತ್ವದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ ಅದೇ ರೀತಿ ಈ ದಿನ ಸರಳವಾಗಿ ಆದರೂ ಸ್ವಚ್ಛವಾಗಿ ಗಾಂಧೀಜಿಯವರ ತತ್ವಗಳನ್ನು ಪಾಲನೆ ಮಾಡ್ತಾ ಆದರ್ಶಗಳನ್ನು ಜನಗಳಿಗೆ ತಿಳಿಸಿಕೊಡ್ತಾ ಅವರ ಒಂದು ಮುಂದಿನ ಅವರ ಕನಸನ್ನು ಏನಿಟ್ಕೊಂಡು ಇವತ್ತು ನಮಗೆ ಸ್ವಾತಂತ್ರ್ಯ ತಂದುಕೊಟ್ರು ಅವರ ಕನಸುಗಳನ್ನು ನನಸು ಮಾಡಬೇಕು ಸ್ವಚ್ಛತೆಯನ್ನು ಕಾಪಾಡಬೇಕು ಮತ್ತು ಅಹಿಂಸೆಯನ್ನು ಮಾಡಬಾರ್ದು ಅನ್ನೋ ಒಂದು ವಿಚಾರಗಳನ್ನ ಇಟ್ಕೊಂಡು ನಾವು ಇದನ್ನು ಕಾರ್ಯಕ್ರಮನ ಕೊಟ್ಟಿದ್ದೀವಿ ಆ ಕಾರ್ಯಕ್ರಮ ತುಂಬ ಚೆನ್ನಾಗಾಗಿದೆ ಎಲ್ಲ ಮುಖಂಡರು ಭಾಗವಹಿಸಿದರು ಅದರ ಜೊತೆಗೆ ಒಂದು ಕಡೆ ಖುಷಿ ಒಂದು ಕಡೆ ಬೇಸರನೂ ಆಗ್ತೈತೆ ಯಾಕಂದರೆ ಚಿಕ್ಕಬಳ್ಳಾಪುರ ಜಿಲ್ಲೆಯಾಗಿ 15 ವರ್ಷ ಆಗಿದೆ ಇದುವರೆಗೂ ಗಾಂಧಿ ಭವನ ಅನ್ನೋದು ನಿರ್ಮಾಣ ಆಗಿಲ್ಲ ಅಲ್ಲ ನಿರ್ಮಾಣ ಆಗಿಲ್ಲ ಅಂದರೆ ಈಗಾಗಲೇ ಗುದ್ದಲಿ ಪೂಜೆ ಆಗಿದೆ ಸರ್ಕಾರದಿಂದ ಹಣನೂ ಬಂದಿದೆ ಇದುವರೆಗೂ ಗಾಂಧಿ ಭವನ ಅಂತ ನಿರ್ಮಾಣ ಆಗಿಲ್ಲ ಯಾಕಂದರೆ ನೀವು ಲಾಸ್ಟ್ ಟೈಮ್ ನಾವು ಈಗಾಗಲೇ ಮೊನ್ನೆ ತಾನೇ ಹೇಳಿದ್ವಿ ನಾವು 15 ವರ್ಷ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಾಗಿದೆ ಕುಮಾರಣ್ಣವರು ಜಿಲ್ಲೆಯಾಗಿ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅವಾಗೇನು ಅವರ ಅಭಿವೃದ್ಧಿ ಅವರು ಬಂದಾಗ ಜಿಲ್ಲೆಯನ್ನು ಘೋಷಣೆ ಮಾಡಿದಾಗ ಏನು ಅಭಿವೃದ್ಧಿ ಕಂಡಿದ್ವಿ ಆ ಒಂದು ಈಗ 15 ವರ್ಷದ ಅಭಿವೃದ್ಧಿಯನ್ನು ಕಂಡಿಲ್ಲ ಅಂತಂದ್ವಿ ಸುಮಾರು ಕಟ್ಟಡಗಳು ಬಂದಿದೆ ಹೆಸರಿಗೆ ನಿರ್ಮಾಣ ಆಗಿಲ್ಲ ಉದಾಹರಣೆಗೆ ರಂಗಮಂದಿರ ಆಗ್ಬೋದು ಮಹಿಳಾ ಕಾಲೇಜ್ ಆಗ್ಬೋದು ಗೌರಿಬಿದನೂರು ರಸ್ತೆ ಆಗ್ಬೋದು ಯಾವುದೇ ರೀತಿ ಶೀಘ್ರವಾಗಿ ನಡೀತಾ ಇಲ್ಲ ಅದೇ ರೀತಿ ಮಾನ್ಯ ಶಿವಶಂಕರ ರೆಡ್ಡಿಯವರು ಕುಮಾರಣ್ಣ ಶಿವಶಂಕರ ರೆಡ್ಡಿ ಗುದ್ದಲಿ ಪೂಜೆ ಮಾಡಿ ಸುಮಾರು ವರ್ಷಗಳಾದರೂ ಇದುವರೆಗೂ ಗಾಂಧಿ ಭವನ ನಿರ್ಮಾಣ ಆಗಿಲ್ಲ ಅದಕ್ಕೋಸ್ಕರ ಈಗ ನಾವು ಪಾರ್ಟಿ ಕಚೇರಿಗಳಲ್ಲಿ ಎಲ್ಲೆಂದರಲ್ಲಿ ನಾವು ಕಾರ್ಯಕ್ರಮ ಮಾಡೋದು ಬದಲು ನಮ್ಮ ಸರ್ಕಾರ ಅದು ಸರ್ಕಾರಿ ಅಧಿಕಾರಿಗಳು ಸರ್ಕಾರಿ ಪ್ರತಿನಿಧಿಗಳು ಗಾಂಧಿ ಭವನದಲ್ಲಿ ಒಂದು ಗಾಂಧಿ ಜಯಂತಿಯನ್ನು ಮಾಡಿ ಎಲ್ಲರನ್ನ ಅಲ್ಲೇ ಕರೆಸಿ ಸಮ್ಮುಖದಲ್ಲಿ ಗಾಂಧೀಜಿ ತತ್ವಗಳನ್ನು ಗಾಂಧೀಜಿ ಪಾಲನೆಯನ್ನು ಗಾಂಧೀಜಿಯವರ ಕನಸುಗಳನ್ನು ನನಸು ಮಾಡಬೇಕು ಅಂತ ಕಾರ್ಯಕ್ರಮ ಕೊಟ್ಟರೆ ಖಂಡಿತವಾಗ್ಲೂ ಖುಷಿ ಆಗ್ತಾಯಿತ್ತು ಅದಾಗದಿದ್ದಕ್ಕೋಸ್ಕರ ನಮಗೆ ತುಂಬ ಸ್ವಲ್ಪ ಬೇಸರ ಆಗಿದೆ ಅದಕ್ಕೋಸ್ಕರ ಈ ಒಂದು ಕಾರಣಕರ್ತರು ಯಾರು ಅಧಿಕಾರಿಗಳಾಗ್ಬೋದು ಪ್ರತಿನಿಧಿಗಳಾಗ್ಬೋದು ಏನು ಗಾಂಧಿ ಭವನ ಆಗೋಕ್ಕೆ ಏನು ನಿರ್ಲಕ್ಷ್ಯತೆ ತೋರಿದ್ದಾರೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಅಂದರೆ ಮುಂದಿನ ಗಾಂಧಿ ಜಯಂತಿ ಅಷ್ಟೊತ್ತಿಗೆ ನಮಗೆ ಗಾಂಧಿ ಭವನ ಅಂತ ಒಂದು ನಿರ್ಮಾಣ ಮಾಡಿಕೊಡ್ಬೇಕು ಇಲ್ಲ ಅಂದರೆ ಅದೇನಾದರೂ ಸ್ಥಗಿತವಾಗಿ ನಿರ್ಮಾಣ ಆಗಲಿಲ್ಲ ಅಂತಂದ ಪಕ್ಷದಲ್ಲಿ ಕಂಡು ಬಂದರೆ ಖಂಡಿತವಾಗ್ಲೂ ನಮ್ಮ ಜಾತ್ಯತೀತ ಜನತಾದಳದ ಪಕ್ಷದ ವತಿಯಿಂದ ನಮ್ಮ ಬಚ್ಚೇಗೌಡರ ನೇತೃತ್ವದಲ್ಲಿ ಒಂದು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಪ್ರತಿಭಟನೆಯನ್ನು ಮಾಡ್ತೀವಿ ಇದಕ್ಕೆ ಸಂಬಂಧಪಟ್ಟಂಥ ಮೇಲಧಿಕಾರಿಗಳಿಗೂ ಸಹ ಇದರ ಗಮನಕ್ಕೆ ತಂದು 2 ಅಕ್ಟೋಬರ್ 2ರಲ್ಲಿ ಅಧಿಕಾರಿಗಳು ಪ್ರತಿನಿಧಿಗಳೇನಾದರೂ ನಿರ್ಲಕ್ಷ್ಯ ತೋರಿ ಮಾಡ್ಕೊಳ್ಳಿಲ್ಲ ಅಂದರೆ ನಾವಾದರೂ ಸ್ವತಃ ಎಲ್ಲ ಮುಖಂಡರನ್ನ ಸೇರಿಕೊಂಡು ಮೇಲಧಿಕಾರಿಗಳಿಗೆ ಭೇಟಿ ಮಾಡಿ ಸರ್ಕಾರದ ಗಮನಕ್ಕೆ ತಂದು ಅದನ್ನು ಶೀಘ್ರವಾಗಿ ಮಾಡಿಕೊಂಡು ಮುಂದಿನ ಗಾಂಧಿ ಜಯಂತಿ ಅಲ್ಲಿ ಮಾಡಬೇಕು ಅಂತೇಳಿ ತಮ್ಮ ಮೂಲಕ ನಾನು ಇಷ್ಟಪಡ್ತೀನಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ನೂತನ ಜಿಲ್ಲೆ ಆದಂಥ ಅಭಿವೃದ್ಧಿ ಕಂಡಿಲ್ಲ ಸರ್ ಅಭಿವೃದ್ಧಿ ಆಗ್ತಾ ಇದೆ ಬಟ್ ಅವರೆಲ್ಲ ಮಟ್ಟಕ್ಕೆ ಯಾವುದೇ ರೀತಿ ಅಭಿವೃದ್ಧಿ ಕಂಡಿಲ್ಲ ಖಂಡಿತವಾಗಿ ನಾವು ಕುಂಠಿತದಲ್ಲಿ ಇದ್ದೀವಿ ಚಿಕ್ಕಬಳ್ಳಾಪುರ ಜಿಲ್ಲೆ ಸರ್ಎಂ ವಿಶ್ವೇಶ್ವರಯ್ಯನವರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳ ಅಪಾರ ಈಗ ಗಾಂಧೀಜಿಯವರು ಗಾಂಧಿ ನಿಲಯ ಅಂತ ನಂದಿ ಇಳಿಸಲಾಗಿದೆ ಅವರು ಸುಮಾರು ದಿನಗಳ ಕಾಲ ಇಲ್ಲಿ ವಾಸವಾಗಿದ್ದಾರೆ ಅವರು ವಾಸವಾಗಿದ್ದಕ್ಕೆ ಅವರು ಇವಾಗ ಆಯಿತು ಅಷ್ಟು ದಿನ ವಾಸವಾಗಿದ್ದು ಗಾಂಧಿ ನಿಲಯ ಅಂತ ನಂದಿ ಇಳಿಸಲು ಮಾಡಿದ್ರು ಜಿಲ್ಲೆಯಾಗಿ 15 ವರ್ಷ ಆದರೂ ಗಾಂಧಿ ಭವನ ಯಾಕೆ ಮಾಡಲಿಲ್ಲ ಇಲ್ಲ ತಿಳ್ಕೊಳ್ಳಿತ್ತಾವೆ ಯಾವ ರೀತಿ ಅಭಿವೃದ್ಧಿ ಖಂಡಿತವಾಗ್ಲೂ ಅಭಿವೃದ್ಧಿ ಆಗಿಲ್ಲ ಸರ್ ಅವರ ಅಭಿವೃದ್ಧಿ ಆಗಿದೆ ಹೊರತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಅಭಿವೃದ್ಧಿ ಆಗಿಲ್ಲ ಸರ್ ಇಲ್ಲ ಸರ್ ಇನ್ನೂ ಕನಸು ನನಸಾಗಿಲ್ಲ ಅದನ್ನು ನನಸು ಮಾಡಬೇಕಾದ್ರೆ ಈಗೇನು ನಾವೆಲ್ಲ ಹೇಳಿದ್ವಿ ಅವೆಲ್ಲ ಈಗ ನಾವೆಲ್ಲ ಸಾಧ್ಯ ಇನ್ಕ್ಲೂಡ್ ನಾವು ಸೇರಿಕೊಂಡು ನೀವು ಸೇರಿಕೊಂಡು ಜನಗಳಿಗೆ ಒಂದು ಅರಿವು ಮೂಡಿಸೋ ಥರ ಒಂದು ಕಾರ್ಯಕ್ರಮಗಳನ್ನು ಕೊಟ್ಟು ಅವರ ಗಾಂಧೀಜಿಯ ಕನಸನ್ನು ನನಸು ಮಾಡಬೇಕು ಅಂತ ನಾನು ಎಲ್ಲರಲ್ಲೂ ಮನವಿ ಮಾಡ್ತೀವಿ ಸರ್.